ಮಂಗಳೂರಿನಲ್ಲಿ ತ್ಯಾಜ್ಯ ವಿಲೇವಾರಿ ಸಮಸ್ಯೆ ದಿನದಿಂದ ದಿನಕ್ಕೆ ಬಿಗಡಾಯಿಸುತ್ತಿದ್ದು ಎಲ್ಲೆಂದರಲ್ಲಿ ಕಸದ ರಾಶಿ ರಾಶಿ ಬೀಳತೊಡಗಿದೆ ಆದರೆ ಪೌರ ಕಾರ್ಮಿಕರು ತಮ್ಮ ಬೇಡಿಕೆಯನ್ನು ಆಲಿಸಿ ಬಗೆಹರಿಸಬೇಕಾದ ಜನಪ್ರತಿನಿಧಿಗಳು ಅಧಿಕಾರಿಗಳು ಮೌನಕ್ಕೆ ಶರಣಾಗಿದ್ದಾರೆ ಮಂಗಳೂರಿನ ವ್ಯವಸ್ಥೆಯನ್ನು ಖಂಡಿಸಿ ಮಂಗಳೂರು ನಗರಪಾಲಿಕೆ ಮುಂಭಾಗದಲ್ಲಿ ಎದೆಗ ನಿವೃತ್ತ ಪತ್ರಕರ್ತ ನಂದಗೋಪಾಲ್ ಎಂಬುವರು ಮನೆ ಕಸವನ್ನು ತಂದು ಅಲ್ಲಿ ರಾಶಿ ಇಟ್ಟು ಪ್ರತಿಭಟನೆಯನ್ನು ನಡೆಸಿದ್ದಾರೆ ಕರ್ನಾಟಕ ರಾಜ್ಯ ನಗರಪಾಲಿಕೆ ನಗರಸಭೆ ಪುರಸಭೆ ಪಟ್ಟಣ ಪಂಚಾಯತ್ ಹೊರಗುತ್ತಿಗೆ ನೌಕರರ ಸಂಘದವರು ನೇರ ನೇಮಕಾತಿ ನೇರ ಪಾವತಿಗೆ ಆಗ್ರಹಿಸಿ ಕರೆ ಕೊಟ್ಟ ಮುಷ್ಕರ ಇಂದಿಗೆ 13ನೇ ದಿನಕ್ಕೆ ಕಾಲಿಟ್ಟಿದೆ ಮುಷ್ಕರದ ತೀವ್ರತೆಯಿಂದ ತ್ಯಾಜ್ಯ ವಿಲೇವಾರಿ ಸಮಸ್ಯೆಗಿಂತ ಹೆಚ್ಚಾಗಿ ಒಳಚರಂಡಿ ವ್ಯವಸ್ಥೆಯಲ್ಲಿ ಸಾಕಷ್ಟು ಸಮಸ್ಯೆಗಳು ಸೃಷ್ಟಿಯಾಗಿದೆ ಈ ಹಿನ್ನೆಲೆಯಲ್ಲಿ ಪರ್ಯಾಯ ದಾರಿ ಇಲ್ಲದೆ ಮಹಾನಗರಪಾಲಿಕೆ ಆಡಳಿತ ವರ್ಗ ಕಂಗಾಲಾಗಿ ಹೋಗಿದೆ ಈ ನಡುವೆ ಮಂಗಳೂರಿನಲ್ಲಿ ತ್ಯಾಜ್ಯ ನಿರ್ವಹಣೆ ಜೊತೆಗೆ ಒಳಚರಂಡಿ ವ್ಯವಸ್ಥೆ ಕುರಿತು ಸಾರ್ವಜನಿಕರ ಜಾಲತಾಣದಲ್ಲಿ ವ್ಯಾಪಕ ಆಕ್ರೋಶ ಅಭಿಪ್ರಾಯ ಕೂಡ ವ್ಯಕ್ತವಾಗಿದೆ ನಗರದಲ್ಲಿ ತ್ಯಾಜ್ಯ ವಿಲೇವಾರಿ ಸಮಸ್ಯೆಗೆ ಪರಿಹಾರ ಕಂಡುಕೊಳ್ಳುವುದು ಬಿಟ್ಟು ಫುಡ್ ಫೆಸ್ಟಿವಲ್ ಆಯೋಜಿಸಿದ ಬಗ್ಗೆ ಆಕ್ರೋಶವನ್ನು ವ್ಯಕ್ತಪಡಿಸಿ ನಂದಗೋಪಾಲ್ ಪಾಲಿಕೆ ಮುಂದೆ ತಮ್ಮ ಮನೆಯಿಂದ ತಂದಿದ್ದ ಒಳ ತ್ಯಾಜ್ಯ ಇಟ್ಟು ಪ್ರತಿಭಟನೆಯನ್ನು ನಡೆಸಿದ್ದಾರೆ ಮಂಗಳೂರು ದಕ್ಷಿಣ ಕ್ಷೇತ್ರದ ಒಬ್ಬ ಪ್ರಜೆಯಾಗಿ ನಾನು ಈ ಪ್ರತಿಭಟನೆಯನ್ನು ಮಾಡುತ್ತಿದ್ದೇನೆ ಇದರಲ್ಲಿ ನನ್ನ ಸ್ವಾರ್ಥ ಯಾವುದೂ ಇಲ್ಲ ಏನಾದರೂ ಜನಪ್ರತಿನಿಧಿಗಳು ಅಧಿಕಾರಿಗಳು ಎಚ್ಚೆತ್ತುಕೊಂಡು ನಗರದ ಸ್ವಚ್ಛತೆಯನ್ನು ಕಾಪಾಡುವಲ್ಲಿ ಮೊದಲು ಆದ್ಯತೆ ನೀಡಲಿ ಎಂದು ನಂದಗೋಪಾಲ್ ಹೇಳಿದ್ದಾರೆ ಇವತ್ತಿನ ತನಕ ಈ 15 ದಿನಗಳಿಂದ ಇಲ್ಲ ಅದಕ್ಕೂ ಜಾಸ್ತಿ ದಿನಗಳಿಂದ ಏನಾಗ್ತಾ ಇದೆಯೋ ಇದರ ಬಗ್ಗೆ ಒಂಚೂರು ಕ್ಲಾರಿಟಿ ಇಲ್ಲದೆ ಒಂಚೂರು ಮಾತಾಡದೆ ನಮ್ಮ ಜನಪ್ರತಿನಿಧಿಗಳು ಮಂಗಳೂರಿನ ಜನರು ತಾಳ್ಮೆಯಿಂದ ಏನಾದರೂ ಸಹಿಸ್ಕೊಳ್ತಾರೆ ಅಂತೇಳಿ ಆ ಪ್ರವೃತ್ತಿಯಲ್ಲಿ ಅವರು ಕಾಣಿಸ್ತಾ ಇದ್ದಾರೆ ಹಾಗಾಗಿ ಇಲ್ಲಿ ನಾನೊಂದು ಮಾಜಿ ಪತ್ರಕರ್ತನಾಗಿ ಅಲ್ಲ ಒಂದು ಸೋಷಿಯಲ್ ಆಕ್ಟಿವಿಸ್ಟ್ ಆಗಿ ಅಲ್ಲ ಯಾವುದೇ ರೀತಿಯ ಒಂದು ಇದಿಟ್ಕೊಂಡಲ್ಲ ಉದ್ದೇಗಿದ್ದೆ ಇಟ್ಕೊಂಡು ಅಲ್ಲ ನಾನು ಮಂಗಳೂರಿನ ಮಂಗಳೂರು ಸೌತ್ ಕಾನ್ಸ್ಟಿಟ್ಯೂಯನ್ಸಿನ ಒಂದು ಪ್ರಜೆಯಾಗಿ ನನಗೆ ತೋಚಿದ್ದೇನೆಂದರೆ ನನ್ನ ಈಗ ವೆಟ್ ವೇಸ್ಟನ್ನು ನಾವು ಕ್ಲಿಯರ್ ಮಾಡ್ತೇವೆ ನಮ್ಮ ಮನೆಗಳಲ್ಲೇ ಕ್ಲಿಯರ್ ಮಾಡಿಕೊಳ್ತೇವೆ ಅದನ್ನು ರೀಸೈಕಲ್ ಮಾಡ್ತೇವೆ ಇಲ್ಲ ಅದನ್ನು ಕರೆಕ್ಟಾಗಿ ವಿಲೇವಾರಿ ಮಾಡ್ತೇವೆ ಆದರೆ ಡ್ರೈ ವೇಸ್ಟನ್ನು ನಾವು ಏನು ಮಾಡಲಿಕ್ಕಾಗೋದಿಲ್ಲ ಅದನ್ನು ಕಾರ್ಪೊರೇಷನ್ ಅವರು ವಾರಕ್ಕೊಂದು ಸರ್ತಿ ತಗೊಂಡು ಹೋಗ್ತಾಯಿದ್ರು ಈಗ ನಾಳೆಗೆ 3 ವಾರ ಆಗ್ತದೆ ತಗೊಂಡು ಹೋಗ್ತಾರೆ ಸೊ ನನ್ನ ಮನಸ್ಸಲ್ಲಿ ಬಂದದ್ದು ಈ ವಿಷಯದಲ್ಲಿ ನಾವಿನ್ನು ಸುಮ್ಮನೆ ಕೂತ್ಕೊಳ್ಳಿಕ್ಕೆ ಆಗೋದಿಲ್ಲ ಅಂತೇಳಿ ಜನಪ್ರತಿನಿಧಿಗಳಿಗೆ ಸ್ವಲ್ಪ ಕಾವನ್ನು ಹುಟ್ಟಿಸಬೇಕು ಯಾಕಂದರೆ ಟೇಕನ್ ಫಾರ್ ಗ್ರ್ಯಾಂಟೆಡ್ ಆಗಬಾರ್ದು ನಾವು ಮಂಗಳೂರಿನ ಜನರು ಟೇಕನ್ ಫಾರ್ ಗ್ರ್ಯಾಂಟೆಡ್ ಆಗಬಾರ್ದು ಅಂತೇಳುವ ದೃಷ್ಟಿಯಲ್ಲಿ ನಾನು ನನ್ನ ಮನೆಯ ಏನು ಡ್ರೈ ವೇಸ್ಟ್ ಇದೆಯೋ ಅದನ್ನು ನಾನು ಇಲ್ಲಿ ತಂದು ಸಿಂಪಲಾಗಿ ಹೇಳೋದಂದರೆ ಇಲ್ಲಿ ತಂದು ನಾನು ನಗರಪಾಲಿಕೆಯ ಏನು ತ್ಯಾಜ್ಯ ವಿಲೇವಾರಿ ವ್ಯವಸ್ಥೆಯ ಗಾಡಿಯನ್ನು ಕಾಯ್ತಾ ಇದ್ದೇನೆ